ವೆಲ್ಕಮ್ ಬ್ಯಾಕ್ ಟು ಆಶಾ ಶರತ್ ಸ್ಟುಡಿಯೋ. ನಾವಿವತ್ತು ಪುತ್ತೂರು ಮಹಾಲಿಂಗೇಶ್ವರ ಸನ್ನಿಧಿಯ ಲಕ್ಷ ದೀಪೋತ್ಸವ ವೈಭವವನ್ನು ನೋಡ್ಕೊಂಡು ಬರೋಣ. ಇಲ್ಲಿ ದೀಪಾಲಂಕಾರ ನೋಡದೆ ಒಂದು ರಮಣೀಯ ದೃಶ್ಯವಾಗಿತ್ತು. ಅದರ ಜೊತೆಗೆ ಸುಮಾರು ಥರದ ರಂಗೋಲಿಗಳನ್ನು ಬಿಡಿಸಿದ್ರು, ಅದರ ಸುತ್ತಲೂ ದೀಪಗಳಿಂದ ಅಲಂಕರಿಸಿದರು. ಅದು ಕೂಡ ತುಂಬ ಅದ್ಭುತವಾಗಿತ್ತು. ಅದೇ ಥರ ದೇವರ ಬಲಿ ಹಾಗೂ ಭಜನೆ ಇವೆಲ್ಲವೂ ನಡೀತಿತ್ತು. ಇಲ್ಲಿರುವಂತ ಹೂವುಗಳಿಗೆ ಪ್ರೋಗ್ರಾಮನ್ನ ನೀಡಲಿಕ್ಕೆ ಸಾರ್ವಜನಿಕ ಈಗಾಗಲೇ ಹೇಳಿದಾಗೆ ದೇವಸ್ಥಾನದ ಆಡಳಿತ ಮಂಡಳಿಯ ಕಚೇರಿಯನ್ನ ಸಂಪರ್ಕಿಸಬೇಕಾಗಿ ತಮ್ಮಲ್ಲಿ ವಿನಂತಿಯನ್ನ ಮಾಡಿಕೊಳ್ತಾ ಇದೆ. ಅದೇ ರೀತಿ ಮಾನದರಿದಂತ ಅಯ್ಯಪ್ಪ ಸ್ವಾಮಿಗಳಿಗೆ, ಅದೇ ರೀತಿ ಮಾನದರಿದಂತ ಅಯ್ಯಪ್ಪ ಸ್ವಾಮಿಗಳಿಗೆ ದೇವಳದಲ್ಲಿ ಮಧ್ಯಾಹ್ನದ ಭೋಜನ ಪ್ರಸಾದ ಕಳೆದ ಮೂರ್ನಾಲ್ಕು ದಿನಗಳಿಂದ ನಡೆದ ಜನವರಿ ತಿಂಗಳ 14ನೇ ತಾರೀಕಿನ ತನಕ ದಿನ ಪ್ರತಿ ವಿಶೇಷವಾಗಿ ಅಯ್ಯಪ್ಪನ ಮಾನದರಿಸಿದಂತಹ ಭಗವದ್ಭಕ್ತರಿಗೆ ವಿತರಣೆ ಆಗ್ತಾ ಇದೆ. ಅಯ್ಯಪ್ಪನ ಮಾನದರಿಸಿದಂತಹ ಎಲ್ಲ ಅಯ್ಯಪ್ಪ ಭಕ್ತರು ಈ ಒಂದು ಕಾರ್ಯಕ್ರಮದಲ್ಲಿ ಅನ್ನದಾನವನ್ನು ಸ್ವೀಕರಿಸಿಕೊಂಡು ಸಂಭ್ರಮಿಸಬೇಕು. ಮಾಡುವಂತಹ ಪ್ರಸಾದವನ್ನು ಸ್ವೀಕರಿಸುವಂತಹ ಒಂದು ವಿಶೇಷವಾದಂತಹ ಕಾರ್ಯಕ್ರಮವನ್ನ ದೇವಸ್ಥಾನದ ಆಡಳಿತ ಮಂಡಳಿ ಭಗವಂತ ಇದರ ಸದುಪಯೋಗವನ್ನು ನಾವು ಪಡ್ಕೊಳ್ಬೇಕಾಗಿ ನಮ್ಮಲ್ಲಿ ಮತ್ತೊಮ್ಮೆ ವಿನಂತಿಯನ್ನ ಮಾಡ್ತಾ ಇದ್ದೇವೆ. ನೆರವೇರಿಸಿಕೊಡ್ಬೇಕಾಗಿ ನಮ್ಮಲ್ಲಿ ಈ ಮೂಲಕ ವಿನಂತಿಯನ್ನ ಮಾಡ್ತಾ ಇದ್ದೇವೆ. ಪುತ್ತೂರಿನ ಆಸುಪಾಸಿನ ನೂರಾರು ಜನ ನೋಡಲಿಕ್ಕೂ ಬಂದಿದ್ರು. ಶರಣು ಶರಣು ಹೇ ಗಣಪತಿ ಶರಣು ಗಣಪತಿ ಶರಣು
ಪ್ರಾರಂಭ ಮನೆ ಮನೆ ಬಿರುವ ಎಂಬ ಯೋಜನೆಯಡಿ ನಗರದ 37 ವಾರ್ಡ್ಗಳಿಗೆ ಸಂಬಂಧಿಸಿದ ಹಾಗೆ 2,500 ಬಿರುವ ಗಿಡದ ವಿತರಣೆ ಜಾತ್ರೆ ಹೋಗ್ತೀರಾ?
ಈ ವಿಡಿಯೋ ನಿಮಗೆ ಇಷ್ಟ ಆಯ್ತು ಅಂಥೇಳಿ ಅಂದ್ಕೊಳ್ತೇನೆ. ನಮ್ಮ ಚಾನಲನ್ನು ಇನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೂ ಹೊಸ ನೋಟಿಫಿಕೇಷನ್ಗಾಗಿ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ಥ್ಯಾಂಕ್ ಯು.